ನಮಸ್ಕಾರ. ಹೆಂಗಿದ್ರಿ ಎಲ್ಲ? ಇನ್ನೇನು ಮುಂದಿನ ವಾರ ಕೊಡಿ ಹಬ್ಬ ಬಂತಂತ ಕುಂದಾಪುರ ಬದಿಯವರೆಲ್ಲ ಹಬ್ಬಕ್ಕೆ ರೆಡಿ ಆಗ್ತಾ ಇದ್ರಿ ಅಲ್ದಾ? ಈ ಕುಂದಾಪುರದ ಕೋಟೇಶ್ವರದಲ್ಲಿ ನಡೆಯುವ ಹಬ್ಬಕ್ಕೆ ಕೊಡಿ ಹಬ್ಬ ಅಂತ ಕರೀತಾರೆ. ನಿಮ್ಗೆಲ್ಲ ಗೊತ್ತು, ಅದು ಉಡುಪಿ ಜಿಲ್ಲೆಲೇ ಅತಿ ದೊಡ್ಡ ಜಾತ್ರೆ. ಇಲ್ಲೊಂದು ದೊಡ್ಡ ಕೆರೆ ಬೇರೆ ಇತ್ತು, ಅಂದ್ರೆ ಪುಷ್ಕರಣಿ ಇತ್ತು. ಇದು ಈ ಕರ್ನಾಟಕದಲ್ಲೇ ಒಂದು ದೊಡ್ಡದಾದ ಪುಷ್ಕರಣಿ ಅಂದ್ರೆ ಕಲ್ಯಾಣಿ. ಈ ಕೊಡಿ ಹಬ್ಬಕ್ಕೆ ಅಂದ್ರೆ ಕೋಟೇಶ್ವರದ ಜಾತ್ರೆಗೆ ಕೊಡಿ ಹಬ್ಬ ಅಂತ ಹೆಸರು ಎಂತಕ್ಕೆ ಬಂತು ನಿಮ್ಗೆ ಗೊತ್ತಾ? ನಿಮ್ಗೆಲ್ಲ ಗೊತ್ತಿಪ್ಪಂಗೆ ನಮ್ಮ ಬದಿಲಿ ಸೌರಮಾನ ಪಂಚಾಂಗದ ವೃಶ್ಚಿಕ ಮಾಸನ ಕೊಡಿ ತಿಂಗಳು ಅಂತೇಳಿ ಕರೀತರು. ಅಲ್ಲದೆ ಈ ಊರಿಗೆ 800 ವರ್ಷಗಳ ಹಿಂದಿನ ಶಾಸನದ ಪ್ರಕಾರ ಕೊಡಿಯೂರು ಅಂತೇಳಿ ಹೆಸರಿದಿತ್ತಂಬ್ರು. ಕೊಡಿಯೂರಲ್ಲಿ ಕೊಡಿ ತಿಂಗಳಲ್ಲಿ ನಡೆಯುವ ಹಬ್ಬನೇ ಕೊಡಿ ಹಬ್ಬ. ಅದು ಕೊಡಿ ಹಬ್ಬ ಅಂತಾನೆ ಕೋಟೇಶ್ವರ ಜಾತ್ರೆ ತುಂಬಾ ಫೇಮಸ್ ಆಯಿತು. ಈ ಕೊಡಿ ಹಬ್ಬದ ರೂಢಿ ಎಂತ, ಸಂಪ್ರದಾಯ ಎಂತ ಅಂದ್ರೆ, ಈ ಕೊಡಿ ಹಬ್ಬಕ್ಕೆ ಹೆಚ್ಚಾಗಿ ಹೊಸದಾಗಿ ಮದುವೆ ಆದ ದಂಪತಿಗಳು ಬರ್ತಾರೆ. ಹಿಂಗೆ ಬಂದ ದಂಪತಿಗಳು ಕೆರೆ ಸುತ್ತ ಅಕ್ಕಿನ ಬಿತ್ತಿಕ್ಕಿ ಅಂದ್ರೆ ಅಕ್ಕಿನ ಚೆಲ್ತಾ ಬಂದು ಸುತ್ತ ಬಂದು ಆಮೇಲೆ ವಾಪಸ್ ಹೊತ್ತ ಕಬ್ಬಿನ ಕೊಡಿ ತಗೊಂಡು ಹೋತ್ರ. ಈ ಸಂಪ್ರದಾಯ ಎಂತಕ್ಕೆ ಬಂತು ನಿಮ್ಗೇನಾದ್ರು ಗೊತ್ತಾ? ಗೊತ್ತಿಲ್ಲ ಅಂದ್ರೆ ಇಲ್ಲಿ ಕೇಳಿ. ಹಿಂದೊಮ್ಮೆ ಬಸರೂರಲ್ಲಿ ವಾಸು ಎಂಬ ಚಕ್ರವರ್ತಿ ಇದ್ದ ಅಂದ್ರು. ಈ ವಾಸು ಚಕ್ರವರ್ತಿಗೆ ಮದುವೆ ತುಂಬ ಸಮಯ ಆದರೂ ಮಕ್ಕಳಾಗಿರಲ್ಲ ಅಂದ್ರು. ಅವಾಗ ವಾಸು ಚಕ್ರವರ್ತಿ ಅಲ್ಲೊಂದು ದೇವಸ್ಥಾನ ಕಟ್ಟಿ ಬ್ರಹ್ಮ ರಥೋತ್ಸವ ಮಾಡಿಸ್ತೆ ಅಂತ ಹರಕೆ ಹೊತ್ಕೊಂಡವಂದ್ರು. ಈ ಹರಕೆ ಹೊತ್ಕೊಂಡ್ಮೇಲೆ ಅವನಿಗೆ ಮಕ್ಕಳಾದ್ವಂದ್ರು. ಆದರೆ ಅಷ್ಟೊತ್ತಿಗೆ ಇನ್ನೂ ಬ್ರಹ್ಮರಥ ರೆಡಿ ಆಗಿರಲ್ಲ ಅಂದ್ರು. ಅವಾಗ ವಾಸು ಚಕ್ರವರ್ತಿ ಹರಕೆ ತೀರ್ಸೋ ಸಮಯ ಆಯಿತು, ಇನ್ನು ಮುಂದೂಡಕ್ಕಾಗ ಅಂತ ಹೇಳಿ ಆ ಊರಿನ ಸುತ್ತಮುತ್ತ ಇದ್ದ ಬಿದಿರು ಬೊಂಬೆಗಳನ್ನೆಲ್ಲ ಸೇರಿಸಿ ಅದ್ರ ಜೊತೆ ಕಬ್ಬಿನ ಜೊಟ್ಟನ್ನು ಸೇರಿಸಿ ರಥ ಮಾಡಿ ಅಲ್ಲಿ ಬ್ರಹ್ಮ ರಥೋತ್ಸವ ನಡೆಸ್ದ ಅಂದ್ರು. ಅಂದಿಂದ ಅಲ್ಲಿ ಬ್ರಹ್ಮರಥೋತ್ಸವ ದಿನ ಅಂದ್ರೆ ಜಾತ್ರೆ ದಿನ ಹೊಸದಾಗಿ ಮದುವೆ ಆದ ದಂಪತಿಗಳು ಬಂದು ಕಬ್ಬನ್ ಮನೆ ತಗೊಂಡೋಗಿ ಪೂಜೆ ಮಾಡೋ ಸಂಪ್ರದಾಯ ಬಂತಂದ್ರು. ಇದರಿಂದಾಗಿ ಆ ಮದುವೆ ದಂಪತಿಗಳಿಗೆ ಮುಂದೆ ಒಳ್ಳೆ ರೀತಿಯಲ್ಲಿ ಮಕ್ಕಳು ಮರಿ ಆಯಿ ಅವರಿಂದ ಸಂತಾನಾಭಿವೃದ್ಧಿ ಆಯ್ತು, ಅವರಿತ್ತು ಸಂಸಾರ ಬೆಳೀತು ಅಂಥೇಳಿ ಒಂದು ನಂಬಿಕೆ. ಸೊ ಇದರಿಂದಾಗಿನೇ ಕೊಡಿ ಹಬ್ಬ ಈಗಲೂ ಸಹ ಹೊಸದಾಗಿ ಮದುವೆ ದಂಪತಿಗಳು ಬಂದು ಕಬ್ಬು ತಗೊಂಡು ಹೋಗೋದಕ್ಕೆ ಫೇಮಸ್. ನಿಮ್ಗೆ ಇನ್ಮೇಲೆ ಕತೆ ಗೊತ್ತಾಯ್ತಲ್ದ? ಖುಷಿಯಾಗಿ ಹೋಯ್ ಹಬ್ಬ ಕಂಡ್ಕೊಂಡು ವಾಪಸ್ ಹೊತ್ತ ಕಬ್ಬು ತಗೊಂಡು ಹೋಯ್ನಿ. ಹಾಗೆ ನನ್ನನ್ನು ಮರಿಬೇಡಿ, ಈ ಕತೆ ಎಲ್ಲರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಮಂಗಳವಾರ ಈಗ ನಮಸ್ಕಾರ.